ನಾಮಪದಗಳಲ್ಲಿ ವಚನ ವ್ಯವಸ್ಥೆ. ವಚನ ಸ್ವರೂಪ. ಕನ್ನಡ ವ್ಯಾಕರಣದ ಪ್ರಮುಖ ವೈಶಿಷ್ಟ್ಯಗಳಲ್ಲಿ ವಚನವ್ಯವಸ್ಥೆಯೂ ಒಂದು. ವಚನವೆಂದರೆ ವ್ಯಕ್ತಿ, ಪ್ರಾಣಿ ಹಾಗೂ ವಸ್ತುಗಳ ಎಣಿಕೆಯನ್ನು ಸೂಚಿಸುವ ಪದ. ಉದಾಹರಣೆ: ಒಬ್ಬ ಮನುಷ್ಯ, ಇಬ್ಬರು ಗೆಳೆಯರು, ಅವಳೊಬ್ಬ ಸ್ತ್ರೀ, ಅವಳಿಗೆ ಗೆಳತಿಯರು ಇಬ್ಬರು, 1, 2, 3, 4 ಇತ್ಯಾದಿ. ವಚನದಲ್ಲಿ 2 ಪ್ರಕಾರಗಳನ್ನು ಮಾಡಲಾಗುತ್ತದೆ. ಅವೆಂದರೆ: 1. ಏಕವಚನ. 2. ಬಹುವಚನ. 1. ಏಕವಚನ. ಒಬ್ಬ ವ್ಯಕ್ತಿ, ಒಂದು ಪ್ರಾಣಿ ಅಥವಾ ಒಂದು ವಸ್ತುವನ್ನು ಸೂಚಿಸುವ ಪದವೇ ಏಕವಚನ. ಉದಾಹರಣೆ: ಅವಳು ಒಬ್ಬಳೇ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಳು. ಆತ ನೇಗಿಲು ಹೊಡೆಯುತ್ತಿದ್ದ. ಕುಮಾರಣ್ಣ ಪುಸ್ತಕ ಓದುತ್ತಿದ್ದ. ರಾಧಕ್ಕ ಅಡಿಗೆ ಮಾಡುತ್ತಿದ್ದಳು. ಆಕಳು ಹೊಲದಲ್ಲಿ ಮೇಯುತ್ತಿತ್ತು. ಒಂದು ಕತೆ, ಒಂದು ಮೇಜು ಇತ್ಯಾದಿ. 2. ಬಹುವಚನ. ಒಂದಕ್ಕಿಂತ ಹೆಚ್ಚಿನ ವ್ಯಕ್ತಿ, ವಸ್ತು ಹಾಗೂ ಪ್ರಾಣಿಗಳನ್ನು ಸೂಚಿಸುವ ಪದವೇ ಬಹುವಚನ. ಉದಾಹರಣೆ: ಅವರಿಬ್ಬರೂ ಓದುತ್ತಿದ್ದರು. 4 ಕೆಲಸ ಮುಗಿಸಿಕೊಂಡು ಹಿಂದಿರುಗಿದರು. ಆ ಪುಸ್ತಕದಲ್ಲಿ 4 ಕಥೆಗಳಿವೆ. ಆ 4 ಕಾವ್ಯಗಳು ಉತ್ತಮ ಕಾವ್ಯಗಳೇ. ಬಹುವಚನಕ್ಕೆ ಬಹುತ್ವ, ಬಹುವಚನ, ಅನೇಕ ವಚನ, ಬಹುಕ್ತಿ ಎಂಬ ಪಾರಿಭಾಷಿಕ ಪದಗಳುಂಟು. ವಚನ ಪ್ರತ್ಯಯಗಳು. ಕನ್ನಡದಲ್ಲಿ ವಚನ ಪ್ರತ್ಯಯಗಳು 2. ಅವೆಂದರೆ: 1. ಏಕವಚನ ಪ್ರತ್ಯಯ. 2. ಬಹುವಚನ ಪ್ರತ್ಯಯ. 1. ಏಕವಚನ ಪ್ರತ್ಯಯ. ಕನ್ನಡವೂ ಸೇರಿದಂತೆ ಎಲ್ಲ ದ್ರಾವಿಡ ಭಾಷೆಗಳಲ್ಲಿ ಏಕವಚನವನ್ನು ಸೂಚಿಸುವ ಪ್ರತ್ಯೇಕ ಪ್ರತ್ಯಯಗಳಿಲ್ಲ. ಕನ್ನಡದಲ್ಲಿ ಕೆಲಕಡೆ ನಾಮಪ್ರತ್ಯಯಗಳೇ ಏಕವಚನವನ್ನು ಸೂಚಿಸುತ್ತವೆ. ನಾಮಪ್ರಕೃತಿಗಳ ಅಂತ್ಯದಲ್ಲಿ ಕಾಣಿಸಿಕೊಳ್ಳುವ ಅನು, ಅಳು, ಅದು, ಇದು ಎಂಬ ಪುಂಸ್ತ್ರೀ ನಪುಂಸಕ ಪ್ರತ್ಯಯಗಳೇ ಏಕವಚನ ಪ್ರತ್ಯಯಗಳೆಂದು ಕರೆಯಲಾಗಿದೆ. ಕನ್ನಡದಲ್ಲಿ ಇಂಥ ನಾಮ ಪ್ರಕೃತಿಗಳನ್ನು ಬಿಟ್ಟರೆ ಉಳಿದಂತೆ ಪ್ರಕೃತಿಗಳೇ ಏಕವಚನವನ್ನು ಸೂಚಿಸುತ್ತವೆ. ಇದಕ್ಕೆ ಕೆಲವು ಉದಾಹರಣೆಗಳನ್ನು ನೋಡಬಹುದು. ಅವನು, ಅವಳು, ಅದು, ಇದು. 2. ಬಹುವಚನ ಪ್ರತ್ಯಯ. ಕನ್ನಡದಲ್ಲಿ ಬಹುವಚನಕ್ಕೆ ಹಲವಾರು ಪ್ರತ್ಯಯಗಳು ಬಳಕೆಯಲ್ಲಿದ್ದು, ಅವು ಇಂತಿವೆ: ಅರು, ವರು, ದಿರು, ಗಳು, ಅವು ಅಥವಾ ಅವು. ಇವುಗಳಿಗೆ ಕೆಲವು ಉದಾಹರಣೆಗಳನ್ನು ನೋಡಬಹುದು. ಅರು ಪ್ರತ್ಯಯಕ್ಕೆ ಉದಾಹರಣೆ: ಗೆಳೆಯರು, ಸ್ನೇಹಿತರು, ನಲ್ಲರು, ನಲ್ಲೆಯರು, ಹೆಂಡಿರು, ದೇವರು, ಸ್ತ್ರೀಯರು, ಪುರುಷರು, ನಂಟರು ಇತ್ಯಾದಿ. ವರು ಪ್ರತ್ಯಯಕ್ಕೆ ಉದಾಹರಣೆ: ಅತ್ತೆಯರು, ಸೊಸೆಯರು, ತಾಯಿಯವರು, ಆಕೆಯರು, ಈಕೆಯರು ಇತ್ಯಾದಿ. ದಿರು ಪ್ರತ್ಯಯಕ್ಕೆ ಉದಾಹರಣೆ: ಮಾವಂದಿರು, ಅಳಿಯಂದಿರು, ಸೊಸೆಯಂದಿರು, ಭಾವಂದಿರು, ಅಕ್ಕಂದಿರು, ಅಣ್ಣಂದಿರು, ತಮ್ಮಂದಿರು ಇತ್ಯಾದಿ. ಗಳು ಪ್ರತ್ಯಯಕ್ಕೆ ಉದಾಹರಣೆ: ಗುರುಗಳು, ಫಲಗಳು, ಗಿಡಮರಬಳ್ಳಿಗಳು, ಹೊಲಗಳು, ಮನೆಗಳು, ಹೂಗಳು, ಕಣ್ಣುಗಳು, ಹೆಣ್ಣುಗಳು, ಕೊಳಗಳು, ಅತ್ತೆಗಳು, ಕತ್ತೆಗಳು ಇತ್ಯಾದಿ. ಅವು ಅಥವಾ ಅವು ಪ್ರತ್ಯಯಕ್ಕೆ ಉದಾಹರಣೆ: ಓಡಿದವು, ಕುಳಿತವು, ಬಂದವು, ಹೋದವು, ನಿಂತವು, ನೂಕಿದವು, ತಂದವು, ತಿರುಗಿದವು ಇತ್ಯಾದಿ.